ನಾಡಿನಾದ್ಯಂತ ಕೊರೋನಾ ಹೆಚ್ಚುತ್ತಾ ಇರುವ ಹಿನ್ನೆಲೆಯಲ್ಲಿ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸುವಂತಹ ನಿಟ್ಟಿನಲ್ಲಿ ಮಂಗಳೂರಿನ ಹಾರ್ಸ್ ರೈಡಿಂಗ್ ಅಕಾಡೆಮಿಯ ವತಿಯಿಂದ ಹಾರ್ಸ್ ರೈಡಿಂಗ್ ರೆಗಾರ್ಡಿಂಗ್ ಅಬೌಟ್ ಕೊರೋನಾ ಅಭಿಯಾನ ನಡೆಯಿತು. ಅಕಾಡೆಮಿಯ 6 ಕುದುರೆಗಳೊಂದಿಗೆ ಅಭಿನಂದನ್ ನೇತೃತ್ವದಲ್ಲಿ ನಗರದಲ್ಲಿ ಸುಮಾರು 10 ಕಿಲೋಮೀಟರ್ ಸಂಚರಿಸಿ ಕೋವಿಡ್ ಬಗ್ಗೆ ಜನರಲ್ಲಿ ಜಾಗೃತಿಯನ್ನು ಮೂಡಿಸುವ ಪ್ರಯತ್ನವನ್ನು ಮಾಡಲಾಯಿತು. ನಮಸ್ಕಾರ. ಮಂಗಳೂರು ಹಾರ್ಸ್ ರೈಡಿಂಗ್ ಅಕಾಡೆಮಿ ಓನರ್ ನಾನು ಅಭಿನಂದ್ ಅಂತ. ಸಿ, ನಾವು ಬೇಸಿಕ್ಕಾಗಿ ಒಂದು 6 ವರ್ಷದಿಂದ ಹಾರ್ಸ್ ರೈಡಿಂಗ್ ತರಬೇತಿ ಮಕ್ಕಳಿಗೆ ದೊಡ್ಡವರಿಗೆ ಎಲ್ಲರೂ ಕೊಡ್ತಾ ಇದ್ದೀವಿ. ನಮ್ಮ ಇವತ್ತಿನ ಒಂದು ಅಭಿಯಾನ ಅಥವಾ ಇವತ್ತಿನ ಉದ್ದೇಶ ಏನಂತಂದರೆ, ಒಂದು ಈಗ ಕೊರೋನಾ ಗೊತ್ತು ಎಲ್ಲರಿಗೂ, ಎಲ್ಲರಿಗೂ ತುಂಬ ಸಮಸ್ಯೆ ಕೊಟ್ಟಿದೆ, ಮತ್ತು ಎಲ್ಲ ಬಿಸ್ನೆಸ್ಗಳಲ್ಲಿ ಏರುಪೇರಿದೆ, ಮತ್ತು ಜನಗೆ ಸುಮಾರು ಸಾವು ನೋವುಗಳಾಗಿದೆ. ಅದ್ರ ಬಗ್ಗೆ ಒಂದು ಮಾಹಿತಿ ಅಂತ ಅಲ್ಲ, ಒಂದು ಅವೇರ್ನೆಸ್, ಹಾರ್ಸ್ ರೈಡಿಂಗ್ ಆನ್ ರೋಡ್ ರಿಗಾರ್ಡಿಂಗ್ ಒಂದು ಅವೇರ್ನೆಸ್ ಅಬೌಟ್ ಕೊರೋನಾ ಅಂತ ಒಂದು ಅಭಿಯಾನ ಅಷ್ಟೇ. ನಾವೊಂದು 10 ಕಿಲೋಮೀಟರ್ ಡಿಸ್ಟೆನ್ಸ್ ಒಂದು ಟ್ರಾಟರ್ ಹಾರ್ಸ್ ಒಂದು 5-6 ಕುದುರೆ ತಗೊಂಡು ನಾವು ರೋಡಲ್ಲಿ ನಾವು ಇದು ಮಾಡ್ತೀವಿ, ಏನಂದರೆ ರೈಡ್ ಮಾಡಿಕೊಂಡು ನಮ್ಮ ಎಲ್ಲ ಸ್ಟೂಡೆಂಟ್ಸು, ನಮ್ಮೆಲ್ಲ ಹುಡುಗರು ಎಲ್ಲ ಸೇರಿ ನಾವು ಮಂಗಳೂರಲ್ಲಿ 10 ಕಿಲೋಮೀಟರ್ ರೈಡ್ ಮಾಡೋಕ್ಕೆ ಒಂದು ಉದ್ದೇಶ. ಇದ್ರ ಮುಖಾಂತರ ನಾವು ಒಂದು ಸಂದೇಶ ಜನಗೆ, ಒಂದು ಕೊರೋನಾದ ಬಗ್ಗೆ ಒಂದು ಜಾಗ್ರತೆ ಇರಲಿ ಅನ್ನೋದು ಒಂದು ಉದ್ದೇಶ ಅಷ್ಟೆ. ನಾನು ಸಿಮ್ಸನ್ ಗನ್ ಹೌಸ್ ಬಜ್ಪೇ ಇದರ ಪ್ರೊಪರೇಟರ್. ಎವ್ರಿ ಡೇ ಬರ್ತಾ ಇದ್ದೀವಿ ನಾವು ಇದಕ್ಕೆ ಹಾರ್ಸ್ ರೈಡಿಂಗ್ ಕರೀಲಿಕ್ಕೆ. ಇವತ್ತು ಬೆಳಿಗ್ಗೆ COVID-19 ಅವೇರ್ನೆಸ್ ಬಗ್ಗೆ ನಾವು ಏನೋ ಒಂದು ಅಭಿಯಾನ ಮಾಡ್ತಾ ಇದ್ದೇವೆ, ಈಗ ಸ್ವಲ್ಪ ಹೊತ್ತಲ್ಲೇ ಹೊರಡ್ತಾ ಇದ್ದೇವೆ. ಇದು ಜನರಿಗೆ ಗೊತ್ತಾಗುವಂಥದ್ದು ಏನಂದರೆ, ಪ್ರತಿಯೊಬ್ಬರು ಮಾಸ್ಕ್, ಸ್ಯಾನಿಟೈಸೇಷನ್ ಇದೆಲ್ಲ ಬಹಳ ಅಗತ್ಯ.